हाई हेलो नमस्ते स्नेहितरे एल्लरिगू कूड़ा मत्तोम्मे निम्म यूट्यूब चानल गे स्वागत हागे यारू निम्म चानल गे सब्सक्राइब माडिल्ल सब्सक्राइब माडि अंत हेळ्ता सिविल PSI 545 ओंदु री एग्जाम एनु नडेदित्तु अदक्के कुरितागि इत्तीचेगष्टे फाइनल स्कोर लिस्ट कूड़ा KEA रिलीज़ माडित्तु सो इदक्के संबंधपट्टागि ओंदु इंपार्टेंट अपडेट इदे अंड तुंबा जन वेट माड्ता इद्दीरा ई सिविल 545 सिविल PSI रिसल्ट यावाग बरुत्ते अंत सो इत्तीचेगष्टे फाइनल स्कोर लिस्ट कूड़ा रिलीज़ आगित्तु अंड एल्लरू कूड़ा एक्सपेक्टेशन इट्कोंडिद्दीरा रिसल्ट बग्गे बट ई रिसल्ट बिडोद्रल्ली ओंदु ट्विस्ट इट्टिद्दारे सो अदेनु ट्विस्टु एनागिदे अन्नोदर बग्गे तिळियोण ಇತ್ತೀಚೆಗಷ್ಟೇ ನಾನು ಕೆಲವು ಹಿಂದಿನ ಒಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೆ ಸಿವಿಲ್ 545 PSI ಎಕ್ಸಾಮ್ದು ಒಂದಿಷ್ಟು ರಿಸಲ್ಟ್ ಬಿಡೋದಕ್ಕೆ ಡಿಲೇ ಆಗ್ಬೋದು, ಕಾರಣ ಒಂದಿಷ್ಟು ತೊಂದರೆ ಆಗಿದೆ. ಏನು ಅಂತಂದರೆ HK ನಾನ್ HK ಇಲ್ಲಿ ರಿಸರ್ವೇಷನ್ ಕುರಿತಾಗಿ ಒಂದಿಷ್ಟು ಸುತ್ತೋಲೆಗಳು, ಅಂದರೆ ಈ ಹಿಂದಿನ ಒಂದಿಷ್ಟು ಅಧಿಸೂಚನೆ ಪ್ರಕಾರ ಅವರು ರಿಸಲ್ಟ್ ಬಿಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ HK ಅವರನ್ನು ನಾನ್ HK GM ಅಲ್ಲೂ ಕೂಡ ಸೇರಿಸ್ಕೊಂಡು ರಿಸಲ್ಟ್ ಬಿಡ್ತಾರೆ ಮೆರಿಟ್ ಲಿಸ್ಟಲ್ಲಿ ಅನ್ನೋ ಒಂದು ವಿಚಾರ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಾಗಿ ಒಂದಿಷ್ಟು ಈ ಸುದ್ದಿ ಹರಿದಾಡ್ತಾ ಇತ್ತು ಈ ರೀತಿ ಆಗಬಹುದು ಅನ್ನೋದು. ಬಟ್ ಆ ರೀತಿ ಆಗಬಾರ್ದು, ಏನು ವಿವಾದಕ್ಕೆ ಒಳಗಾಗಬಾರ್ದು ಅಂತ KEA ಅವರು ನೇರವಾಗಿ ತನ್ನ ಈಗ ಫೈನಲ್ ಪ್ರೊಸೆಸ್ ಏನಿದೆ, ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬಿಡೋದು, ಅದನ್ನು KEAಯಿಂದ KSPಗೆ ವರ್ಗಾವಣೆ ಮಾಡಿದ್ದಾರೆ. ಸೊ ಈಗ KSP ಅವರ ಒಂದು ಅಂಡರಲ್ಲಿ, ಗೃಹ ಇಲಾಖೆಯ ಅಂಡರಲ್ಲಿ ಈಗ ರಿಸಲ್ಟನ್ನು ಬಿಡಲಾಗುತ್ತೆ. ಆ್ಯಂಡ್ ಯಾರ್ಯಾರು ಈಗ ಒಂದು ರಿಸಲ್ಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ಇನ್ನು ಮುಂದೆ KEAನ ಯಾವುದೇ ರೀತಿ ಕಾಂಟ್ಯಾಕ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟ್ ನಿಮ್ಮ ಒಂದು ರಿಸಲ್ಟ್ ಬರಬೇಕಾಗಿರೋದು KSP ಅವರೊಂದು. ಇದಕ್ಕೆ ಸಂಬಂಧಪಟ್ಟಾಗಿ ಅಧಿಕೃತವಾಗಿ ಇತ್ತೀಚೆಗೆ ದಿನಪತ್ರಿಕೆಗಳಲ್ಲೂ ಕೂಡ ಮಾಹಿತಿಯನ್ನು ಅವರು ಪ್ರಕಟಣೆ ಮಾಡಿದ್ದಾರೆ. ಖಂಡಿತವಾಗಿಯೂ KSP ಅವರೇ 545 ಸಿವಿಲ್ನ ಒಂದು PSI ರಿಸಲ್ಟನ್ನು ಬಿಡ್ತಾರಂತೆ. ಸೊ ಈ ರಿಸಲ್ಟ್ ಬಿಡೋದ್ರಲ್ಲಿ ಈ ಹಿಂದಿನ ಅಂದರೆ ಅಧಿಸೂಚನೆ ಏನಿತ್ತು ಅದರ ಪ್ರಕಾರವೇ ಅವರು ಅನುಸರಿಸಿ ರಿಸಲ್ಟನ್ನು ಬಿಟ್ಟರೆ ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಲ್ಲ. ಬಟ್ ಅವರು ಈಗೇನು ಇತ್ತೀಚೆಗೆ ಬೇರೆ ಸುತ್ತೋಲೆಗಳ ರೀತಿಯಲ್ಲಿ, ಅಂದರೆ HK ಅವರಲ್ಲಿ ಯಾರು ಟಾಪ್ ಸ್ಕೋರ್ ಮಾಡಿರ್ತಾರೆ ಅವರನ್ನು ನಾನ್ HK GMಅಲ್ಲಿ ಸೇರಿಸ್ಬಿಟ್ಟು ರಿಸಲ್ಟ್ ಬಿಡ್ತೀವಿ ಅಂತ ಒಂದಿಷ್ಟು ಮಾಹಿತಿ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಾಗಿ ವಿವಾದ ಕೂಡ ಆಗ್ತಾ ಇದೆ. HK ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಆಕ್ಷೇಪಣೆಯನ್ನು ಹೊಡ್ತಾ ಇದ್ದಾರೆ, ಬೇಡ ನಮಗೆ ಸಪ್ರೇಟಾಗಿ ನಮಗೆ ರಿಸರ್ವೇಷನ್ ಕೊಡಿ ಅಂತ. ಸೊ ಇಲ್ಲಿ ಏನಾಗುತ್ತೆ ಅನ್ನೋದನ್ನು ಫೈನಲ್ವರೆಗೂ ನಾವು ಕಾದು ನೋಡಬೇಕಾಗುತ್ತೆ. ಬಿಕಾಸ್ ಅವರೇನಾದರೂ ಅದರ ಪ್ರಕಾರವನ್ನೇ ರಿಸಲ್ಟ್ ಬಿಟ್ಟರು ಅಂತಂದರೆ ಖಂಡಿತವಾಗಿಯೂ ಇಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಬಟ್ ಇಲ್ಲ, ನಾರ್ಮಲಾಗಿ ಎಲ್ರಿಗೂ ಕೂಡ ಏನಿತ್ತು ಅಧಿಸೂಚನೆ ಪ್ರಕಾರ ಅದರಂತೆಯೇ ರಿಸಲ್ಟ್ ಬಿಟ್ಟರು ಅಂತಂದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಬಟ್ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಗ್ರೇಸ್ ಮಾರ್ಕ್ಸ್ ಯಾವುದೇ ಕಾರಣಕ್ಕೂ ಏನು ಕೊಟ್ಟಿಲ್ಲ ಆ್ಯಂಡ್ ಫೈನಲ್ ಸ್ಕೋರ್ ಲಿಸ್ಟಲ್ಲೂ ಕೂಡ ಅಂತ ಏನು ಬದಲಾವಣೆ ಆಗಿಲ್ಲ. ಬಟ್ ರಿಸಲ್ಟ್ ಅಂದರೂ ಸದ್ಯಕ್ಕೆ ಯಾವ ಡೇಟ್ ಅಂತ ಫಿಕ್ಸ್ ಮಾಡಿ ಹೇಳೋದಕ್ಕಾಗಲ್ಲ. ಬಿಕಾಸ್ KEA KSP ಇಬ್ಬರು ಒಂದೇ, ಯಾಕಂದರೆ ಇವರು ಮಾಡಿರೋ ಹಗರಣದಿಂದಾನೇ KEA ಅವರು ಎಕ್ಸಾಮ್ ನಡೆಸಬೇಕಾಯಿತು, ಕೋರ್ಟ್ ಅದಕ್ಕೆ ವಹಿಸಿತ್ತು. ಬಟ್ ಈಗ KEA ಅವರು KSP ಅವರಿಗೆ ನಮ್ಮ ರಿಸಲ್ಟ್ ಹೊಣೆಯನ್ನು ಹೊರಿಸಿರೋದ್ರಿಂದ ಸೊ ಅವರೇ ರಿಸಲ್ಟನ್ನು ಬಿಡ್ತಾರೆ. ಆ್ಯಂಡ್ ಯಾರ್ಯಾರು ರಿಸಲ್ಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಫೈನಲಿ ಎಲ್ಲರಿಗೂ ಕೂಡ ಆಲ್ ದಿ ಬೆಸ್ಟ್. ಯಾರು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.